Good morning, friends. See, in the last class, we were discussing about examples for the nomenclature of organic compounds containing only one functional group. Is it right? Now, let us see nomenclature or naming of organic compounds containing two or more functional groups. See, ಈ ಆರ್ಗ್ಯಾನಿಕ್ ಕಂಪೌಂಡ್ ಒಳಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿಗೆ ಫಂಕ್ಷನ್ ಗ್ರೂಪ್ ಇದ್ದು ಅಂತಂದ್ರೆ ಅವಾಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಫಂಕ್ಷನಲ್ ಗ್ರೂಪ್ ದ ಪ್ರಾಧಾನ್ಯತೆ ಅಥವಾ ಮಹತ್ವ ಅದನ್ನು ಕಂಡುಹಿಡಿಬೇಕಾಗ್ತದೆ. ಪ್ರಿಯಾರಿಟಿ, ಪ್ರಿಯಾರಿಟಿ ಅಂದ್ರೆ ಮಹತ್ವ ಕೊಡೋದು, ಯಾವುದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು, ಯಾವುದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡಬೇಕು, ಯಾವುದನ್ನು ಫಂಕ್ಷನಲ್ ಗ್ರೂಪ್ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು, ಮತ್ತ ಇನ್ನುಳಿದಂತವುಗಳನ್ನ ಸಬ್ಸ್ಟಿಟ್ಯೂಯೆಂಟ್ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು ಅನ್ನೋದು ಈಗೇನ್ ನಾವು ಬರ್ಸ್ತೀವಲ್ಲ ಈ ಪ್ರಿಯಾರಿಟಿ ಲಿಸ್ಟ್ ಮ್ಯಾಗ ಡಿಪೆಂಡ್ ಆಕೈತಿ. ತಿಳಿತಾ? ಇಫ್ ದ ಆರ್ಗ್ಯಾನಿಕ್ ಕಂಪೌಂಡ್ ಕಂಟೇನ್ಸ್ two or more functional groups, then according to priority ಅಂದ್ರೆ ಪ್ರಾಧಾನ್ಯತೆ, priority one of them ಅಂದ್ರೆ ಅಲ್ಲಿರ್ತಕ್ಕಂತ ಫಂಕ್ಷನಲ್ ಗ್ರೂಪ್ ಗಳೊಳಗ ಎರಡಿದ್ರೆ ಎರಡ, ಮೂರಿದ್ರೆ ಮೂರ, ಅವತ್ರೊಳಗ one of them is considered as functional group and remaining are considered as substituent groups. Is it right? See, priority list of functional groups. Priority list of functional groups. See, first yavadu antandre COOH carboxylic acid group ittandre first priority. Then after that one enpa antandre SO3H group. See, after that one SO3H sulfonic acid group antandre COOR- ester group. Ester group antandre COCl acid chloride antandre acid amide CONH2 acid amide antandre cyanide group adantandre CHO aldehyde antandre ketone CO ಅದ ಅಥವಾ ಸಿ ಡಬಲ್ ಬಾಂಡ್ ಓ ಅಂತ ಹೇಳಿ ಸಿ ಡಬಲ್ ಬಾಂಡ್ ಓ. ಆಮೇಲೆ ಕೀಟೋನ್ ಆತಂದ್ರೆ ಓ ಎಚ್ ಗ್ರೂಪ್ ಆತಂದ್ರೆ ಎನ್ ಎಚ್ ಟು ಗ್ರೂಪ್ ಅದ. ಆಮೇಲೆ ಕಾರ್ಬನ್ ಕಾರ್ಬನ್ ಡಬಲ್ ಬಾಂಡ್ ಆತಂದ್ರೆ ಕಾರ್ಬನ್ ಟ್ರಿಪಲ್ ಬಾಂಡ್ ಆತಂದ್ರೆ
halogen is the X of heaven. Other? Yeah, you may write chlorine, chlorine, bromine, iodine. You are mantra. Nitroso group, NO. Then nitro group. Nitro group, NO2. NO2 group. NO2 group are mantra. Alkoxy group, OR-. OR-. Adar mantra. Last ke alpha mantra, alkyl. Alkyl. See, what the example number? Example. Rita, see. Now let me take it. CS3, CH2, CH, OH, CH, CH2, COOH, here, CH3. Here it is. Rita, see. According to IUPAC nomenclature, first longest carbon chain irbeku matte adu ee functional group nu hondirbeku illi add functional group alo ondu OH ethi innondu COOH ritta nodi yavu modalu bartati ee list olaga yavu modalu bartati adakke hechana pradhanyate ennu kodbeku hoda ide list olaga yavu ethi COOH andre idu first priority modalu pradhanyate idakke hechana mahatva nu kodbeku aamele adakke OH andre ಇದೇನಾದ್ರು ಫಂಕ್ಷನಲ್ ಗ್ರೂಪ್ ಸಿ ದಿಸ್ ಇಸ್ ಕನ್ಸಿಡರ್ಡ್ ಆಸ್ ಫಂಕ್ಷನಲ್ ಗ್ರೂಪ್ ಈ ಸಿಒಎಚ್ ಗ್ರೂಪ್ ಏನಿಲ್ಲ ಇದ ಫಂಕ್ಷನಲ್ ಗ್ರೂಪ್ ಅಂತ ಈಗ ಫಂಕ್ಷನಲ್ ಗ್ರೂಪ್ ಫಂಕ್ಷನಲ್ ಗ್ರೂಪ್ ರೈಟಾ ಆಮೇಲೆ ಇದು ಇನ್ನೊಂದು ಏನು ಒಯ್ ಗ್ರೂಪ್ ಐತಿ ಆಮೇಲೆ ಏನ್ ಬರ್ತದ ಇದನ್ನ ಸಬ್ಸ್ಟಿಟ್ಯೂಟ್ ಅನ್ನೋ ಸಬ್ಸ್ಟಿಟ್ಯೂಟ್ ಆಮೇಲೆ ನೋಡ್ರಿ ಸಿ ಈಗ ನಮ್ದು ಲಾಂಗೆಸ್ಟ್ ಕಾರ್ಬನ್ ಚೈನ್ ಯಾವ್ದಕ್ಕೈತಿ ಅಂತಂದ್ರೆ ದಿಸ್ ಒನ್ ವಿಲ್ ಬಿಕಮ್ ಲಾಂಗೆಸ್ಟ್ ಕಾರ್ಬನ್ ಚೈನ್ ಇದು ಲಾಂಗೆಸ್ಟ್ ಕಾರ್ಬನ್ ಚೈನ್ ಲಾಂಗೆಸ್ಟ್ ಕಾರ್ಬನ್ ಚೈನ್ ನಂಬರಿಂಗ್ ಹೆಂಗ್ ಮಾಡುದು ಫಸ್ಟ್ ಕಾರ್ಬನ್ ಐಟಮ್ ಈಸ್ ಸಿಒಎಚ್ ಕಾರ್ಬನ್ ಐಟಮ್ ಸೆಕೆಂಡ್ ಕಾರ್ಬನ್ ಐಟಮ್ ಥರ್ಡ್ ಕಾರ್ಬನ್ ಐಟಮ್ ಫೋರ್ತ್ ಕಾರ್ಬನ್ ಐಟಮ್ ಫಿಫ್ತ್ ಕಾರ್ಬನ್ ಐಟಮ್ ಸಿಕ್ಸ್ ಕಾರ್ಬನ್ ಆರ್ ಕಾರ್ಬನ್ ಐಟಮ್ ಆರ್ ಕಾರ್ಬನ್ ಐಟಮ್ ಅದ ಅಂತ ಅಂದ್ರೆ ರೂಟ್ ವರ್ಡ್ ಏನು ಹೆಕ್ಸ್ ಎಲ್ಲ ಇದ್ದವ್ರಿ ಸಿಂಗಲ್ ಬಾಂಡ್ ಸಿಂಗಲ್ ಬಾಂಡ್ ಸಿಂಗಲ್ ಬಾಂಡ್ ಸಿಂಗಲ್ ಬಾಂಡ್ ಸಿಂಗಲ್ ಬಾಂಡ್ ಹೌದಾ ಆಮೇಲೆ COOH ಗ್ರೂಪ್ ಫಂಕ್ಷನಲ್ ಗ್ರೂಪ್ ಅಂತಂದ್ರೆ ಸೆಕೆಂಡರಿ ಸಫಿಕ್ಸ್ ಏನ್ ಬರ್ತೈತಿ ಓಯಿಕ್ ಆಸಿಡ್ ಸೊ ದೇರ್ ಫೋರ್ ಇಟ್ ಈಸ್ ಹೆಕ್ಸೆನೋಯಿಕ್ ಆಸಿಡ್ ಹೆಕ್ಸೆನೋಯಿಕ್ ಆಸಿಡ್ ಇದ್ರ ಬಗ್ಗೆ ಹೆಕ್ಸೆನೋಯಿಕ್ ಆಸಿಡ್ ಏನು ಅಲ್ಲ ಯಾಕಂದ್ರೆ ಅಲ್ಲಿ ಎರಡು ಸಬ್ಸ್ಟಿಟ್ಯೂಟ್ಸ್ ಇರೋ ಒಂದು ಮಿಥೈಲ್ ಗ್ರೂಪ್ ಮೂರನೇ ಕಾರ್ಬನ್ ಐಟಮ್ ಆಗೈತಿ ಓಎಚ್ ಗ್ರೂಪ್ ನಾಲ್ಕನೇ ಕಾರ್ಬನ್ ಐಟಮ್ OH ಗ್ರೂಪ್ ಅನ್ನ ನೀವು ಯಾವಾಗ ಸಬ್ಸ್ಟಿಟ್ಯೂಟ್ ಅಂತ ಕರಿತೀರಿ ಆವಾಗ ಹೈಡ್ರಾಕ್ಸಿ ಅಂತಕಂತ ಪ್ರಿಫಿಕ್ಸ್ ಅನ್ನ ಯೂಸ್ ಮಾಡಬೇಕು ಹೌದಾ ಆಮೇಲೆ ಇನ್ನೊಂದು ಗ್ರೂಪ್ ಯಾವ್ದೈತಿ ಮಿಥೈಲ್ ಇದ್ರೊಳಗೆ ಮೊದಲೇ ಯಾವ್ದು ಬರ್ತೈತಿ ಹೈಡ್ರಾಕ್ಸಿ ಎಚ್ ಬರ್ತೈತೋ ಮಿಥೈಲ್ ಎಂ ಬರ್ತೈತೋ ಹೈಡ್ರಾಕ್ಸಿ ಎಚ್ ಬರ್ತೈತಿ ಸೊ ದೇರ್ ಫೋರ್ ಇಟ್ ಈಸ್ ಫೋರ್ ಹೈಡ್ರಾಕ್ಸಿ ಫೋರ್ ಹೈಡ್ರಾಕ್ಸಿ ತ್ರೀ ಮಿಥೈಲ್ ತ್ರೀ ಮಿಥೈಲ್ ಹೆಕ್ಸೆನೋಯಿಕ್ ಆಸಿಡ್ ಹೆಕ್ಸೆನೋಯಿಕ್ ಆಸಿಡ್ ಒಂದು ಎಕ್ಸಾಂಪಲ್ ಲೆಟ್ ಮೀ ಟೇಕ್ ಅನದರ್ ಎಕ್ಸಾಂಪಲ್ CS3 CH2 CH CS3 C double bond O CH2 CH2 ಇಲ್ಲಿ ಎರಡು ಫಂಕ್ಷನ್ ಗ್ರೂಪ್ ಅದಾವ ಹೌದಾ ಒಂದು ಕಾರ್ಬೋನಿಕ್ ಗ್ರೂಪ್ ಕೆಟೋನಿಕ್ ಗ್ರೂಪ್ ಇನ್ನೊಂದು ಸಿ ಎಚ್ ಹೌದಾ ಇಲ್ಲಿ ಇವಾಗ ಫೀಸ್ ಮೊದಲು ಯಾವ್ದು ಸಿ ಎಚ್ ಆಮೇಲೆ ಸಿ ಡಬಲ್ ಬಾಂಡ್ ಐತಿ ಸೊ ದೇರ್ ಫೋರ್ ವಿ ಹ್ಯಾವ್ ಟು ನಂಬರ್ ಇಟ್ ಲೈಕ್ ದಿಸ್ ಒನ್ ಒನ್ ಟೂ ತ್ರೀ
4, 5, 6. Again, this compound contains 6 carbon atoms. Hexane. Hala. Amega aldehyde group by tan pe AL hexanal. Idu bare hexanal ena alla. Ketonic group. Moorne carbon atom ketonic group aithe keto athwa oxonic. Amega naknitu methyl group aithe, so therefore it is 3 keto 4 methyl hexanal. Theta, you mean formula? This is regarding what? Regarding the naming of polyfunctional compounds. Now, coming to how to write the structures of the compounds when the names are given. UPAC names are given. And the ball is easy. Okay? UPAC name for the compound of the formula you have to take you on the other one. Okay? See. How to write the structures or formula of the compound when IUPAC names are given. It is very very easy. It is very very easy. See. How to write the structures when UPAC names are given. See, you know, write structure of organic compound from the IUPAC name. IUPAC name. Now, first one, depending upon the root word, write required number of carbon chain. By knowing root word, write number of carbon atoms in the chain. Second, root word ಏನ್ ಇರ್ತೈತಿ ಅದ್ರ ಮ್ಯಾಗ ನಂಬರ್ ಆಫ್ ಕಾರ್ಬನ್ ಐಟಮ್ಸ್ ಇರ್ತದಲ್ಲ ಅಷ್ಟ ಪ್ರಕಾರ ಕಾರ್ಬನ್ ಚೈನ್ ಅನ್ನು ಬರೀಬೇಕು. ದೆನ್ ನಂಬರ್ ದ ಕಾರ್ಬನ್ ಚೈನ್ ಫ್ರಾಮ್ ಎನಿ ಸೈಡ್. ಕಾರ್ಬನ್ ಚೈನ್ ಫ್ರಾಮ್ ಎನಿ ಸೈಡ್.
either you can number it from left to right, or you can number it from right to left. Beta, identify the functional group and substituents if any. Identify the functional group and substituents if any, along with their positions. Beta, see, write these functional group or substituent group at their proper locations. Then satisfy the tetravalency of carbon atoms by writing required numbers of hydrogen atoms. It's the rule. Well, rule or not, other steps. See, for example. Two hydroxy butanoic acid. Nodi but anta andukule enaitu number of carbon atoms are 4. Nodi 1 2 3 4. Kita ಅದರೊಳಗಿನ ಒಂದು ಕಾರ್ಬನ್ ಆಟಮ್ ಏನ್ ಐತಿ? ಓಯಿಕ್ ಆಸಿಡ್ ಅಂದ್ರೆ ಸಿಒಎಚ್. ಸಿಒಎಚ್ ಯಾವಾಗ ಇದನ್ನ ಸಿಒಎಚ್ ಗ್ರೂಪ್ ಅಂತ ಹೇಳಿ ಮಾಡ್ತೀರಿ ಅವಾಗ ನಂಬರಿಂಗ್ ಮಸ್ಟ್ ಬಿ ಫ್ರಮ್ ದಿಸ್ ಸೈಡ್. 1 2 3 4 ಒಂದು ಸಬ್ಸ್ಟಿಟ್ಯೂಟ್ ಯಾವ್ದೈತಿ? ಹೈಡ್ರಾಕ್ಸಿ ಗ್ರೂಪ್. ಎಲ್ ಐತಿ? ಎರಡನೇ ಕಾರ್ಬನ್ ಆಟಮ್ ಓಎಚ್. ಬರ್ರಿ ಮುಗೀತಿ. ಇನ್ನೇನ್ ಮಾಡ್ಬೇಕು? ನಂಬರ್ ಆಫ್ ಹೈಡ್ರೋಜನ್ ಆಟಮ್ಸ್ ಇಲ್ಲಿ ಈ ಕಾರ್ಬನ್ ಆಟಮ್ ಎಂಟು ಕಾರ್ಬನ್ ಆಟಮ್ ಯಾವಾಗಿದ್ರು ಮೂರು ಹೈಡ್ರೋಜನ್ ಇರ್ತಾವ. ಸಿ ಎಂಟು ಕಾರ್ಬನ್ ಆಟಮ್ ಮೂರು ಹೈಡ್ರೋಜನ್ ಸಿ ಎಸ್ ತ್ರೀ. ಯಾಕಂದ್ರೆ ಇವು ಮೂರ ಪ್ಲಸ್ ಇದೊಂದ ಏನಂತ ನಾಲ್ಕು ಗ್ಯಾಲಕ್ಸಿ. ಈ ಕಾರ್ಬನ್ ಆಟಮ್ ಈಚೆಕಡೆ ಒಂದು ಬಾಂಡ್ ಐತಿ, ಈಚೆಕಡೆ ಒಂದು ಬಾಂಡ್ ಐತಿ, ಇನ್ನ ಎರಡು ಬಾಂಡ್ ಬೇಕು. ಅಂದ್ರೆ ಎಷ್ಟು ಹೈಡ್ರೋಜನ್? ಎರಡು ಹೈಡ್ರೋಜನ್ ಸಿ ಎಚ್. ಹೌದಾ? ಇದಕ್ಕೆ ನೋಡ್ರಿ 1 2 3 ಮೂರು ಅದಾವ. ಇನ್ನೇನ? ಒಂದು ಹೈಡ್ರೋಜನ್ ಬೇಕು, ಒಂದು ಹೈಡ್ರೋಜನ್. This is already COH. COH actually hang in your pal. C double bond O OH is actually. Now, where is it? You can see it. You can see it. And E carbon atom. What is it? 1, 2, 2, 3, 4. What is it? I am going to take one bond. I am going to take hydrogen. This is COH group. That is hang in it. ಈ ಸಿಒಎಚ್ ಕಾರ್ಬನ್ ಐಟಮ್ ಹೌದಾ? ಈ ಕಡೆ ಒಂದು ಬಾಂಡ್ ಐತಿ, ಆಮೇಲೆ ಡಬಲ್ ಬಾಂಡೆಡ್ ಆಕ್ಸಿಜನ್, ಆಮೇಲೆ ಇದು ಸಿಂಗಲ್ ಬಾಂಡೆಡ್ ಓಎಚ್. ಟೋಟಲ್ ಅಂದ್ರೆ ಬಾಂಡ್ಸ್ ಅದು 1 2 3 4. ನೋ ನೀಡ್ ಟು ರೈಟ್ ಹೈಡ್ರೋಜನ್ ಐಟಮ್ಸ್ ಆನ್ ದಿಸ್ ಸಿಒಎಚ್ ಗ್ರೂಪ್. ನಾವು
let me come to another compound. Another compound. This is one ether. Ether. 3-methyl. Hex. Hex 2E. Hex 2E. Hex 1, 2, 3, 4, 5, 6. Numbering one. Let me number it from this side. 1, 2, 3, 4, 5, 6. 2E. Andra yadne carbon atom andaga double bond. ಮೂರನೇ ಕಾರ್ಬನ್ ಆಟಮ್ ಒಂದು ಮಿಥೈಲ್ ಗ್ರೂಪ್ ಐತಿ ಸಿಎಸ್3. ಈಗ ಏನ್ ಮಾಡ, ಜಸ್ಟ್ ರೈಟ್ ಡೌನ್ ನಂಬರ್ ಆಫ್ ಹೈಡ್ರೋಜನ್ ಆಟಮ್ಸ್. ಇದು ಸಿಎಸ್3 ಆರ್, ಇದು ಸಿಎಚ್ ಆರ್ ಡಬಲ್ ಬಾಂಡ್ ಸಿ ಸಿಎಸ್3. ಇದು ನೋಡಿ ಈ ಕಾರ್ಬನ್ ಆಟಮ್ ಇಲ್ಲೇನೋ ಹೈಡ್ರೋಜನ್ ಬರಂಗಿಲ್ಲ, ಯಾಕಂದ್ರೆ ನಾಲ್ಕು ಬಾಂಡ್ ಅದು 1, 2, 3, 4. ಆಮೇಲೆ ಇಲ್ಲಿ ಸಿಎಚ್2, ಇಲ್ಲಿ ಸಿಎಚ್2, ಲಾಸ್ಟ್ ಸಿಎಸ್. ಹೆಸರು ಕೊಟ್ಟಾಗ ಹೌದಾ ಸ್ಟ್ರಕ್ಚರ್ ಬರೆಯೋದು ಬಹಳ ಈಸಿ ಐತಿ. ಮೂರನೇದು ಇನ್ನೊಂದು ಎಕ್ಸಾಂಪಲ್, ಇನ್ನೊಂದು ಎಕ್ಸಾಂಪಲ್ ಹೌದಾ. ಸಿ 2,2 ಡೈಮಿಥೈಲ್, 2,2 ಡೈಮಿಥೈಲ್. ತ್ರೀ ಕ್ಲೋರೋ, ಮೊದಲ 3 ಕ್ಲೋರೋ 3 ಪೆಂಟೇನ್ 3 ಆಫ್ ಪೆಂಟೇನ್ 3 ಆಫ್ ನೋಡಿ ಅಂದ್ರೆ 1, 2, 3, 4, 5. ಹೌದಾ, ಸಿ ನಂಬರ್ 1, 2, 3, 4, 5. ಇಲ್ಲೇ ಒಂದು ಮಿಥೈಲ್ ಗ್ರೂಪ್ ಹೌದಾ, ಅದೇ ಕಾರ್ಬನ್ ಮ್ಯಾಗ ಇಲ್ಲಿ ಇನ್ನೊಂದು ಮಿಥೈಲ್ ಗ್ರೂಪ್, 2 ಡೈಮಿಥೈಲ್. ಆದ್ರೆ ಮೂರನೇ ಕಾರ್ಬನ್ ಮ್ಯಾಗ ಒಂದು OH ಗ್ರೂಪ್, ಒಂದು OH. ಇನ್ನೇನ್ ಮಾಡ್ರಿ, ರಿಕ್ವೈರ್ಡ್ ನಂಬರ್ ಆಫ್ ಹೈಡ್ರೋಜನ್ ಆಟಮ್ಸ್ ಹೌದಾ, ಇಲ್ಲಿ 3, ಇಲ್ಲಿ 1, ಇಲ್ಲಿ 2, ಆಮೇಲೆ ಇಲ್ಲಿ 3. ಬೇಟಾ, ದಿಸ್ ಈಸ್ ಹೌ ವಿ ಆರ್ ಗುಡ್ ರೈಟ್. ಮತ್ತೆ ಟೆಕ್ಸ್ಟ್ ಬುಕ್ ಒಳಗೆ ಕೊಟ್ಟಿರ್ತಾನ, ಅವ್ನು ನೋಡ್ಕೊರಿ, ಅವ್ನು ನೋಡ್ಕೊಂಡ ಮತ್ತಷ್ಟು ಎಕ್ಸಾಂಪಲ್ಸ್ ಬಿಡ್ಸಕ್ ಪ್ರಯತ್ನ ಮಾಡ್ರಿ, ತಿಳಿಲಿಲ್ಲ ಅಂದ್ರೆ ಕೇಳ್ರಿ. ಇಟ್ ರೈಟ್, ಥ್ಯಾಂಕ್ ಯು.